ಆಕ್ಚುಲಿ 2 months ಒಂದ್ ಬ್ಯಾಚ್ ಅಂದ್ರೆ 6 weeks ಅದಾದ್ಮೇಲೆ 2 weeks ವಾಶ್ ಮಾಡಿ ರೆಸ್ಟ್ ಕೊಟ್ಟು ಆತರ. ತಮಿಳ್ನಾಡು ಹಾಗಲ್ಲ, ಡೈಲಿ 10:30 11 o'clock ಅಷ್ಟೊತ್ತಿಗೆ ಬೋರ್ಡ್ ರೇಟ್ ಬರುತ್ತೆ. ಸೊ ಎವ್ರಿ ಡೇ ಚೇಂಜ್ ಆಗುತ್ತೆ. ಅದೇ ನಮ್ಮ ಫಾರ್ಮ್ ಕೋಳಿಲಿ ಅರೌಂಡ್ 5 weeks ಒಳಗೆ 2 kg ಬಂದ್ಬಿಡುತ್ತೆ. ಸೊ ಜನ ಏನ್ ಅನ್ಕೊಳ್ತಾರೆ, ಏನೋ ಹಾಕಿ ಅದನ್ನ ದಪ್ಪ ಮಾಡ್ತಾರೆ ಅಂತ. ಹಾಗಲ್ಲ, ಅದು ಇಯರ್ಲಿ 6 batches ಹಾಕ್ಬೋದು, ಅಂದ್ರೆ 2 months ಒಂದ್ ಬ್ಯಾಚ್ ತರ. ಬಟ್ ಅದ್ರಲ್ಲಿ ಏನಾಗುತ್ತೆ, ಈಗ ಕೋವಿಡ್ ಟೈಮ್ಸ್ ಅಲ್ಲಿ ಮರಿ ಹಾಕೋರೇ ಇರ್ಲಿಲ್ಲ, ಅವಾಗ ₹1 ಸಮೇತ ಆಫರ್ ಬಂದಿದೆ ನಮ್ಗೆ. ನಮಸ್ಕಾರ, ನನ್ನ ಹೆಸರು ಗಣೇಶ್ ಇಂದ್ರಹಳ್ಳಿ ಅಂತ. ಇವತ್ತು ನನ್ನ ಜೊತೆ ಸುಪ್ರಿಯಾ ಕಾಮತ್ ಅವರು ಇದ್ದಾರೆ. ಇವರೊಂದು ವಿಮೆನ್ ಎಂಟರ್ಪ್ರಿನರ್. ಇವರು ಪೌಲ್ಟ್ರಿ ಫೀಡ್, ಪೌಲ್ಟ್ರಿ ಫಾರ್ಮ್ ಮತ್ತು ಅದರ ರಿಲೇಟೆಡ್ ಪ್ರಾಡಕ್ಟ್ಸ್ ಅನ್ನು ಇವರು ಸೇಲ್ ಮಾಡ್ತಾರೆ. ಬನ್ನಿ ನಾವು ಅವ್ರ ಹತ್ರನೇ ಈ ಬಿಸ್ನೆಸ್ ಹೇಗೆ ಆಪರೇಟ್ ಆಗ್ತದೆ, ಇದರ ವರ್ಕ್ ಫ್ಲೋ ಬಗ್ಗೆ ಅವರಿಂದಾನೇ ತಿಳ್ಕೊಳ್ಳೋಣ. ನಮಸ್ತೆ, ನನ್ನ ಹೆಸರು ಸುಪ್ರಿಯಾ ಕಾಮತ್ ಅಂತ. ನಾನು ಮ್ಯಾನೇಜಿಂಗ್ ಪಾರ್ಟ್ನರ್ ಉತ್ತಮ ಆಗ್ರೋ ಇಂಡಸ್ಟ್ರೀಸ್. ನಾವು 2000 ಶುರು ಮಾಡಿದ್ದು. ಸೊ ಬೇಸಿಕ್ಲಿ ನಮ್ದು ಪೌಲ್ಟ್ರಿ ಫೀಡ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, ಹಾಗೆ 2 ಪೌಲ್ಟ್ರಿ ಫಾರ್ಮ್ಸ್ ಇದೆ. ಅಂದ್ರೆ ಉತ್ತಮ ಆಗ್ರೋ ಇಂಡಸ್ಟ್ರಿ ಈಗ ಯಾವ್ದೆಲ್ಲ ಒಂದು ಸರ್ವಿಸ್ ಅನ್ನು ಕೊಡ್ತದೆ? ನಮ್ದು ಅದೇ ಹೇಳಿದ್ನಲ್ಲ, ಅನಿಮಲ್ ಫೀಡ್ ಮ್ಯಾನುಫ್ಯಾಕ್ಚರಿಂಗ್ ಅಂಡ್ ಬೇಸಿಕ್ಲಿ ಪೌಲ್ಟ್ರಿ ಇಂಡಸ್ಟ್ರಿ. ಅಂದ್ರೆ ಪೌಲ್ಟ್ರಿಯಲ್ಲಿ ಬ್ರಾಯ್ಲರ್ ಅಂತ ಬರುತ್ತೆ, ಮತ್ತೆ ಕಮರ್ಷಿಯಲ್ ಇದು ಕಂಟ್ರಿ ಫೀಡ್ ಅಂತ ಬರುತ್ತೆ, ಮತ್ತೆ ಲೇಯರ್ ಫೀಡ್. ಬ್ರಾಯ್ಲರ್ ಅಂದ್ರೆ ಫಾರ್ಮ್ ಕೋಳಿ ಸಾಕ್ತಿವಲ್ಲ, ಅದಕ್ಕೋಸ್ಕರ ಮಾಡೋ ಫೀಡ್ ಅದು. ಅದ್ರಲ್ಲಿ 3 ರೇಷನ್ಸ್ ಅಂದ್ರೆ ಪ್ರೀ ಸ್ಟಾರ್ಟರ್, ಸ್ಟಾರ್ಟರ್, ಫಿನಿಶರ್ ಅಂತ ಬರುತ್ತೆ. ಮರಿದ ಆ ಸ್ಟೇಜಿಗೆ ಆ ಫೀಡ್ ಹಾಕ್ಬೇಕು. ಮತ್ತೆ ಊರ್ ಕೋಳಿಗೆ ಕಂಟ್ರಿ ಸ್ಟಾರ್ಟರ್ ಮತ್ತೆ ಕಂಟ್ರಿ ಫಿನಿಶರ್ ಅಂತ ಬರುತ್ತೆ. ಮತ್ತೆ ಮೊಟ್ಟೆ ಹಾಕೋ ಕೋಳಿಗೆ ಲೇಯರ್ ಪೆಲೆಟ್ ಮತ್ತೆ ಲೇಯರ್ ಕ್ರಮ್ಸ್ ಅಂತ ಇರುತ್ತೆ. ಸೊ ಇದಕ್ಕೆಲ್ಲ ನೀವು ಅನಿಮಲ್ ಫೀಡ್ ರೆಡಿ ಮಾಡ್ತೀರಿ ಸ್ಪೆಸಿಫಿಕಲಿ ಫಾರ್ ಪೌಲ್ಟ್ರಿ ಚಿಕನ್. ಸೊ ಇದು ಅಲ್ದೇ ನಿಮ್ದು ಪೌಲ್ಟ್ರಿ ಫಾರ್ಮ್ ಉಂಟು. ಸೊ ಅದನ್ನು ನೀವು ಯಾವ ರೀತಿ ನೋಡ್ಕೊಳ್ತೀರಾ? ಪೌಲ್ಟ್ರಿ ಫಾರ್ಮ್ ನಾವು ಶುರು ಮಾಡಿ 2018 ಅಲ್ಲಿ. ಈಗ 4 years ಹತ್ರ ಆಗಿದೆ. ಸೊ ನಾವು ಮರಿಗಳನ್ನ ತಮಿಳ್ನಾಡಿಂದ ಸೋರ್ಸ್ ಮಾಡ್ತೀವಿ. ಹಾಗೆ ನಮ್ ಕಸ್ಟಮರ್ಸ್ಗೆ ಯಾಕಾದ್ರೂ ಮರಿಗಳು ಬೇಕಿದ್ರೆ ಅವ್ರಿಗೂ ತರ್ಸ್ಕೊಡ್ತೀವಿ ನಾವು. ಸೊ ಮರಿ ಬಂದ ದಿನದಿಂದ ಒಂದು 7 days ಅದಕ್ಕೆ ಬ್ರೂಡಿಂಗ್ ಕೊಡ್ಬೇಕಾಗತ್ತೆ, ಕಾವು ಕೊಡ್ಬೇಕಾಗತ್ತೆ. ಅದಾದ್ಮೇಲೆ ಅದ್ ಸರಿಯಾಗಿ ನಾನು ಹೇಳ್ದೆ ಅಲ್ಲ, 10 days ವರೆಗೂ ಪ್ರೀ ಸ್ಟಾರ್ಟರ್ ಫೀಡ್, 10 to 21 days ಸ್ಟಾರ್ಟರ್ ಫೀಡ್, 21 days ಆದ್ಮೇಲೆ ಫಿನಿಶರ್ ಫೀಡ್ ಹಾಕಿ ಸಾಕೋದು. ಅರೌಂಡ್ 42 days ಆದಾಗ 2.4 kg ಬಾಡಿ ವೇಟ್ ಬಂದಿರುತ್ತೆ. ಅವಾಗ ಮಾರ್ಕೆಟ್ ಹಾಕ್ತೀವಿ ಕೋಳಿನ, ಅಂದ್ರೆ ಹಾರ್ವೆಸ್ಟ್ ಆಗುತ್ತೆ. ಈಗ ಪೌಲ್ಟ್ರಿ ಫಾರ್ಮ್ ಬಗ್ಗೆ ನಂಗೊಂದು ಕೆಲವು ಕ್ವಶನ್ ಉಂಟು. ಪೌಲ್ಟ್ರಿ ಫಾರ್ಮ್ ನೀವು ಮರಿಗಳನ್ನು ತಮಿಳ್ನಾಡಿಂದ ತರ್ತೀರಿ ಅಂತ ಹೇಳ್ತೀರಿ. ಸೊ ಈ ಮರಿಗಳನ್ನು ಯಾವ ಟೈಮಿಗೆ ತಂದ್ರೆ ಒಳ್ಳೇದು? ಅದಕ್ಕೆ ಏನಾದ್ರೂ ಸೀಸನ್ ಉಂಟಾ ಅಥವಾ ಯಾವ ಟೈಮ್ಸ್ ನಡೀತದೆ? ಟೈಮ್ ಅಂದ್ರೆ ಆಕ್ಚುಲಿ ಇಂಡಸ್ಟ್ರಿ ಹೇಗಂದ್ರೆ ಮಾರ್ಕೆಟ್ ರೇಟ್ ಮೇಲೆ ಬೇಸ್ಡ್ ಪ್ಲೇಸ್ಮೆಂಟ್ ಇರುತ್ತೆ. ಈಗ ನಾವು ಹಾಕಿದ್ರೆ ಈಗ ಕೂಡಲೇ ಏನ್ ಮಾರ್ಕೆಟ್ ರೇಟ್ ಇದೆ ಅದು ಸಿಗುತ್ತಂತಲ್ಲ, 6 weeks ನಾವು ಬೆಳೆಸ್ಬೇಕು. ಸೊ 6 weeks ಆದ್ಮೇಲೆ ಯಾವ ತರ ರೇಟ್ ನಿಲ್ಲುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೆ ಎಕ್ಸಾಕ್ಟ್ಲಿ ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂಥರ ಶೇರ್ ಮಾರ್ಕೆಟ್ ಹೇಗ್ ಮೇಲ್ ಕೆಳಗೆ ಹೋಗುತ್ತೆ, ಅದೇ ರೀತಿ ಪೌಲ್ಟ್ರಿ ಮಾರ್ಕೆಟ್. ಈಗ ನೀವು ಎಷ್ಟು ಬ್ಯಾಚಸ್ ಅಲ್ಲಿ ಮಾಡ್ತೀರಾ? ಆಕ್ಚುಲಿ 2 months ಒಂದ್ ಬ್ಯಾಚ್ ಅಂದ್ರೆ 6 weeks ಅದಾದ್ಮೇಲೆ 2 weeks ವಾಶ್ ಮಾಡಿ ರೆಸ್ಟ್ ಕೊಟ್ಟು ಆತರ. ಇಯರ್ಲಿ 6 batches ಹಾಕ್ಬೋದು, ಅಂದ್ರೆ 2 months ಒಂದ್ ಬ್ಯಾಚ್ ತರ. ಬಟ್ ಅದ್ರಲ್ಲಿ ಏನಾಗುತ್ತೆ, ಈಗ 6 weeks ನಾವು ರೇರ್ ಮಾಡ್ತೀವಿ. ರೇರ್ ಮಾಡಾದ್ಮೇಲೆ ಮಾರ್ಕೆಟ್ ಹೋದ್ಮೇಲೆ ಶೆಡ್ ನ ಕ್ಲೀನ್ ಮಾಡೋದು, ಶೆಡ್ ರೆಸ್ಟ್ ಕೊಡೋದು, ಅದಾದ್ಮೇಲೆ ಪ್ಲೇಸ್ಮೆಂಟ್. ನಾರ್ಮಲಿ ಏನಾಗುತ್ತೆ, ಆತರ ನಾವ್ ಅನ್ಕೊಂಡಿದ್ ಪ್ರಕಾರ ಆಗೋದಿಲ್ಲ. ಯಾಕಂದ್ರೆ ಲಿಫ್ಟಿಂಗ್ ಲೇಟ್ ಆಗ್ಬೋದು, 42 days ಒಳಗೆ ಲಿಫ್ಟ್ ಆಗದೆ ಇರ್ಬೋದು. ಅಲ್ದೆ ಬ್ಯಾಚ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಶೆಡ್ ರೆಸ್ಟ್, ಪ್ರಾಪರ್ ಶೆಡ್ ರೆಸ್ಟ್ ಕೊಡ್ಬೇಕಾಗುತ್ತೆ. ತಿಂಗ್ಳುಗಟ್ಲೆ ಶೆಡ್ ರೆಸ್ಟ್ ಎಲ್ಲ ಕೊಡ್ಬೇಕಾಗುತ್ತೆ. ಇಲ್ದಿದ್ರೆ ಅದು ಬ್ಯಾಕ್ಟೀರಿಯಾ ಇಲ್ಲ ವೈರಸ್ ಅಲ್ಲೇ ಓಡಾಡ್ತಾ ಇರುತ್ತೆ. ಲೈಕ್ ನೆಕ್ಸ್ಟ್ ಬ್ಯಾಚಿಗೆ ಇನ್ಫೆಕ್ಷನ್ ಬರೋದು ಗ್ಯಾರಂಟಿ. ಹಾಗೆ ಸೊ ಅದನ್ನೆಲ್ಲ ನೋಡಿದ್ರೆ ಸಾಧಾರಣ ವರ್ಷಕ್ಕೆ ಒಂದು 5 batch ಆಗ್ಬೋದು ಒಂದ್ ಶೆಡ್ ಅಲ್ಲಿ. 5 batch ಅನ್ನು ಮಾಡಬಹುದು. ಈಗ ನೀವು ಮರಿಗಳನ್ನು ಬೇರೆಯವ್ರಿಗೆ ಸಹ ಕೊಡ್ತೀರಾ? ಯಾರಾದ್ರೂ ಪೌಲ್ಟ್ರಿ ಫಾರ್ಮಿಂಗ್ ಮಾಡೋರು ಇಂಟ್ರೆಸ್ಟ್ ಇದ್ದವ್ರಿಗೆ ಸಹ ನೀವು ಕೊಡ್ತೀರಾ? ಹೌದು. ಸೊ ಒಂದು ಮರಿಗೆ ಅದು ಹೇಗೆ ರೇಟ್ ಈಗ ಅವ್ರು ತಗೊಳ್ಬೇಕಂತ ಇಂಟ್ರೆಸ್ಟ್ ಇದ್ದವರಿಗೆ? ಮರಿ ರೇಟುನು ಹಾಗೆ ಬೋರ್ಡ್ ರೇಟ್ ಪ್ರಕಾರ ಹೋಗುತ್ತೆ. ಕರ್ನಾಟಕ ಬೋರ್ಡ್ ರೇಟ್ ಎವ್ರಿ ಮಂಡೇ ಎವ್ರಿ ಥರ್ಸ್ಡೇ ಸೆಟ್ ಆಗುತ್ತೆ. ಸೊ ಮಂಡೇ ಸೆಟ್ ಆದ್ರೆ ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಸೇಮ್ ರೇಟ್, ಥರ್ಸ್ಡೇ, ಫ್ರೈಡೇ, ಸ್ಯಾಟರ್ಡೇ ಸೇಮ್ ರೇಟ್. ತಮಿಳ್ನಾಡು ಹಾಗಲ್ಲ, ಡೈಲಿ 10:30 11 o'clock ಅಷ್ಟೊತ್ತಿಗೆ ಬೋರ್ಡ್ ರೇಟ್ ಬರುತ್ತೆ. ಸೊ ಎವ್ರಿ ಡೇ ಚೇಂಜ್ ಆಗುತ್ತೆ. ಸೊ ಈ ರೇಟ್ ಹೇಗೆ ಫ್ಲಕ್ಚುಯೇಟ್ ಆಗ್ತಿರ್ತದೆ? ಎಷ್ಟರಿಂದ ಎಷ್ಟು? ಡಿಮ್ಯಾಂಡ್ ಅಂಡ್ ಸಪ್ಲೈ, ಎಲ್ಲ ಡಿಮ್ಯಾಂಡ್ ಅಂಡ್ ಸಪ್ಲೈ. ಸಾಧಾರಣ ಈಗ ಕೋವಿಡ್ ಟೈಮ್ಸ್ ಅಲ್ಲಿ ಮರಿ ಹಾಕೋರೇ ಇರ್ಲಿಲ್ಲ, ಅವಾಗ ₹1 ಸಮೇತ ಆಫರ್ ಬಂದಿದೆ ನಮ್ಗೆ. ಬಟ್ ಹೆವಿ ಸೀಸನ್ ಇದ್ದಾಗ ₹56 ವರೆಗೂ ಹೋಗಿದೆ ಒಂದು ಮರಿಗೆ, ಪರ್ ಮರಿಗೆ. ಅಟ್ ಪ್ರೆಸೆಂಟ್ ಕರೆಂಟ್ ರೇಟ್ ತಮಿಳ್ನಾಡು ₹35.50 ಇದೆ, ಕರ್ನಾಟಕ ₹35 ಇದೆ ಬೋರ್ಡ್ ರೇಟ್.
ಮ್ಯಾಮ್ ಈಗ ಹೊಸತಾಗಿ ಈ ಪೋಲ್ಟ್ರಿ ಫಾರ್ಮ್ ಅನ್ನು ಮಾಡುವವರಿಗೆ ಸ್ಟಾರ್ಟಿಂಗ್ ಅವರು ಯಾವ ರೀತಿ ಇದರಲ್ಲಿ ತೊಡಸ್ಕೊಳ್ಬೇಕು? ಅಂದ್ರೆ ಈಗ ಒಂದು ಮರಿ ಸಾಕಿದ್ರೆ ಅಬ್ವಿಯಸ್ಲಿ ಅದು ವರ್ಕೌಟ್ ಆಗುದಿಲ್ಲ. ಸೊ ಅಂದ್ರೆ ಅವರು ಹೇಗೆ ಪ್ರಿಪೇರ್ ಆಗ್ಬೇಕು ಇದಕ್ಕೆ? ಓಕೆ, ಹೊಸ ಜನ ಯಾರಾದ್ರೂ ಎಂಟರ್ ಮಾಡೋದಾದ್ರೆ ಬ್ಯಾಕ್ವರ್ಡ್ ಪ್ಲಾನಿಂಗ್ ಮಾಡ್ಕೊಳ್ಳೋದು ಒಳ್ಳೇದು. ಅಂದ್ರೆ ಯಾರಿಗಾದ್ರೂ ಒಂದು ಅಂಗಡಿ ಇದೆ, ವಾರಕ್ಕೆ 1,000 ಕೋಳಿ ಸೇಲ್ ಆಗ್ತಾ ಇದೆ ಆನ್ ಅನ್ ಆವರೇಜ್. ಸೊ ಅವರು 1,000 ಒಂದು 8 ಶೆಡ್ಸ್ ಹಾಕೊಂಡ್ರೆ ಅವ್ರಿಗೆ ಥ್ರೂ ಔಟ್ ದ ಇಯರ್ ಅವ್ರ ಅಂಗಡಿಗೆ ಬೇಕಾದಷ್ಟು ಕೋಳಿ ಅವರೇ ಬೆಳೆಸ್ಕೊಳ್ಬಹುದು. ಹೊರಗಡೆ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗ್ಲಿಕ್ಕಿಲ್ಲ. ಮತ್ತೆ ಅವ್ರ ಕೋಳಿ ಅವರೇ ಮಾರ್ಕೆಟ್ ಮಾಡ್ಲಿಕ್ಕಾದ್ರೆ ರೇಟ್ ಯಾವಾಗ್ಲೂ ಥ್ರೂ ಔಟ್ ದ ಇಯರ್ ಪ್ರಾಫಿಟಬಲ್ ಇರ್ತಾರೆ ಅವ್ರು. ಹಾಗೆ ಅಂದ್ರೆ ಮಾರ್ಕೆಟ್ ರೇಟ್ ಸರಿ ಬೀಳುತ್ತಲ್ಲ, ಬಟ್ ಅಂಗಡಿಯಲ್ಲಿ ನೀವು ಮಾರುವಾಗ ಅಷ್ಟು ಕಮ್ಮಿ ರೇಟಿಗೆ ಹೋಗೋದಿಲ್ಲ, ಯಾವಾಗ್ಲೂ ಒಳ್ಳೆ ಮಾರ್ಜಿನ್ ಅಲ್ಲೇ ಹೋಗುತ್ತೆ. ಸೊ ನಿಮ್ಗೆ ಇನ್ ಕೇಸ್ ಕೆಪಾಸಿಟಿ ಇದ್ರೆ ಅಷ್ಟು ಕೋಳಿ ಮಾರ್ಕೊಳ್ಳಿಕ್ಕೆ, ಅವಾಗ ರಿವರ್ಸ್ ಅಂದ್ರೆ ಫಸ್ಟ್ ಸೇಲ್ಸ್ ಇಂಪ್ರೂವ್ ಮಾಡ್ಕೊಳ್ಳಿ, ಅದಾದ್ಮೇಲೆ ಅದ್ ಸರಿಯಾಗಿ ಫಾರ್ಮ್ ಹಾಕೋದನ್ನ ಪ್ಲಾನ್ ಮಾಡ್ಕೊಳ್ಬಹುದು. ಹೊಸದಾಗಿ ಯಾರಾದ್ರೂ ಎಂಟರ್ ಆಗೋದಂದ್ರೆ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ ಬಗ್ಗೆ ಸ್ವಲ್ಪ ನಾಲೆಜ್ ಬೇಕಾಗುತ್ತೆ ಅವರು. ಮತ್ತೆ ಇನ್ ಕೇಸ್ ಫೀಡ್ ಇಂಡಸ್ಟ್ರಿ ಎಂಟರ್ ಆಗೋದಂದ್ರು ಸುಮಾರು ಪ್ಲೇಯರ್ಸ್ ಇದ್ದಾರೆ. ಹೊಸದಾಗಿ ಅವರು ಹೋಗೋದಂದ್ರೆ ಇನ್ವೆಸ್ಟ್ಮೆಂಟ್ ಹೆವಿ ಇರುತ್ತೆ, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಎಲ್ಲ ತುಂಬಾ ಹೆವಿ ಇರುತ್ತೆ ಅವ್ರಿಗೆ. ಸೊ ಅದನ್ನೆಲ್ಲ ಕರೆಕ್ಟ್ ಆಗಿ ಟೇಬಲ್ ಕ್ಯಾಲ್ಕುಲೇಷನ್ ನಾವ್ ಏನೆಲ್ಲ ಮಾಡ್ಕೊಳ್ತೀವಲ್ಲ, ಆಕ್ಚುಲ್ ಆಗಿ ಮಾಡ್ಲಿಕ್ಕೆ ಹೋದ್ರೆ ಆತರ ಬರೋದಿಲ್ಲ. ಸೊ ಹೌದು, ತುಂಬಾ ಕೇರ್ಫುಲ್ ಆಗಿ ಕೈಯಲ್ಲಿ ಹಣ ಇದ್ರೆ ಸ್ವಲ್ಪ ಆಲೋಚನೆ ಮಾಡಿ ಖರ್ಚು ಮಾಡೋದು ಒಳ್ಳೇದು. ಸೊ ನೀವೀಗ ಬ್ಯಾಕ್ವರ್ಡ್ ಪ್ರೊಸೆಸ್ ಅಲ್ಲಿ ಫಸ್ಟ್ ಹೇಗೆ ಒಂದು ಸೇಲ್ಸ್ ಉಂಟು ಅದನ್ನೆಲ್ಲ ನೋಡ್ಕೊಂಡು ಮತ್ತೆ ಫಾರ್ಮ್ ಹಾಕಿ ಅಂತ ನೀವು ಹೇಳಿದ್ರಿ. ಆಕ್ಚುಲಿ ಸುಮಾರು ಜನರು ಮೊಟ್ಟೆ ಹಾಕೋ ಕೋಳಿನ ಲೇಯರ್ ಬರ್ಡ್ಸ್ ನ ರ್ಯಾರ್ ಮಾಡ್ತಾರೆ. 100 ಬರ್ಡ್ಸ್ 200 ಬರ್ಡ್ಸ್ ಕೇಜಸ್ ಅಲ್ಲಿ. ಒಂದೇ ಸಲ ಅದು ಕೇರಳದಿಂದ ಒಂದ್ ಗ್ರೂಪ್ ಬಂತು, ಎಲ್ರಿಗೂ 1,000ಕ್ಕೆ ಕೋಳಿ ಕೇಜಸ್ ವಿತ್ ಕೇಜಸ್ ಎಲ್ಲ ಮಾರಿ ಫುಲ್ ಬೈಬ್ಯಾಕ್ ಎಲ್ಲ ಹೇಳಿದ್ರು ಅವರು. ಫೈನಲಿ ಅವ್ರು ಕೈ ಕೊಟ್ರು, ಬೈಬ್ಯಾಕ್ ಮಾಡ್ಲಿಲ್ಲ. ಅವಾಗ ಅವ್ರಿಗೆ ಏನ್ ಮಾಡೋದು, ಮೊಟ್ಟೆ ಒಂದೊಂದು ವಾರ ಸ್ಟೋರ್ ಮಾಡ್ಕೊಂಡು ಎಲ್ಲಿ ಮಾರ್ಕೆಟ್ ಮಾಡೋದು ಅಂತ ಗೊತ್ತಾಗಿಲ್ಲ. ಬಟ್ ಲೇಯರ್ ಅದ್ರಲ್ಲೂ ಹಾಗೆ ಒಂದು 6 ರೂಪೀಸ್ 8 ರೂಪೀಸ್ಗೆ ಅವ್ರಿಗೆ ಮೊಟ್ಟೆ ಮಾರ್ಕೊಳ್ಳಿಕ್ಕೆ ಆದ್ರೆ ಆವಾಗ ಲೇಯರ್ ಫಾರ್ಮ್ ಮಾಡ್ಕೊಂಡ್ರು ತುಂಬಾ ಪ್ರಾಫಿಟಬಲ್ ಆಗಿರ್ತಾರೆ ಅವರು. ಈಗ ಈ ಸೇಲ್ಸ್ ಅನ್ನು ನಂಗೊಂದು ಸ್ವಲ್ಪ ಡೀಟೇಲ್ ಕೊಡಿದ್ರಲ್ಲಿ, ಈ ಸೇಲ್ಸ್ ಯಾವ ರೀತಿ ಮಾಡ್ಕೊಳ್ಬೇಕು? ಈಗ ಹೊಸೊಬ್ರು ಆದ್ರೆ ನೀವು ಏನಾದ್ರು ಕಾಂಟ್ರಾಕ್ಟ್ ಮಾಡ್ಕೊಳ್ಬೇಕಾ ವಿತ್ ಸಮ್ ಹೋಟೆಲ್ಸ್ ಆರ್ ಸಮಥಿಂಗ್, ಹಾಗೆ ಏನಾದ್ರು ಉಂಟಾ? ಅದೇ ಪೇಮೆಂಟ್ ಅಂದ್ರೆ ಎಲ್ಲಾ ಇಂಡಸ್ಟ್ರಿಲ್ ಅದೇ ಅಲ್ಲ, ಕ್ರೆಡಿಟ್ ಬೇಸ್ ಮೇಲೆ ಕೊಡ್ಬೇಕಾಗುತ್ತೆ ಅವರು. ಸೊ ಯಾವ ಪಾರ್ಟಿಗೆ ಕೊಡ್ತಿದಾರೋ ಅವರು, ಎಷ್ಟು ಅಥೆಂಟಿಕ್, ಎಷ್ಟು ಒಳ್ಳೆ ರೀಪೇಮೆಂಟ್ ಇದೆ ಅದೆಲ್ಲ ನೋಡ್ಕೊಳ್ಬೇಕಾಗುತ್ತೆ. ಸೊ ಸೇಲ್ ಮಾಡೋದೇನ್ ತೊಂದ್ರೆ ಇಲ್ಲ, ಕ್ರೆಡಿಟ್ ರಿಸ್ಕ್ ಎಷ್ಟು ತೊಳ್ತಾರೆ ಅನ್ನೋದ್ಮೇಲೆ ಡಿಪೆಂಡ್. ಹೌದು. ಮತ್ತೆ ಕ್ಯಾಶ್ ಸೇಲ್ಸ್ ಅಂದ್ರೆ ಯಾವಾಗ್ಲೂ ತುಂಬಾ ಮೈನಸ್ ಅಲ್ಲೇ ಕೇಳ್ತಾರೆ. ಈಗ ಪೌಲ್ಟ್ರಿ ಫಾರ್ಮ್ ಇದೆ, ಲಿಫ್ಟಿಂಗ್ ಮೇಜರ್ ಇಶ್ಯೂ. ನಿಮ್ದು ರೆಗ್ಯುಲರ್ ಇದ್ರೆ ಪರವಾಗಿಲ್ಲ, ರೆಗ್ಯುಲರ್ ಇಲ್ಲ ಅಂದ್ರೆ ಲಿಫ್ಟರ್ಸ್ ಏನ್ ಮಾಡ್ತಾರೆ, ಮಾರ್ಕೆಟ್ ರೇಟ್ಗೆ ತಗೊಂಡ್ ಹೋಗ್ತಾರೆ ಬಟ್ ಪೇಮೆಂಟ್ ಮಾಡೋದಿಲ್ಲ, ಅದೊಂದಿರುತ್ತೆ. ಇಲ್ಲ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತಾರೆ ಬಟ್ ಮಾರ್ಕೆಟ್ ಗಿಂತ -8 -5 ಅಲ್ಲೆಲ್ಲ ಕೇಳ್ತಾರೆ. ಸೊ ಆಲ್ರೆಡಿ ಆಕ್ಚುಲಿ ರೇಟ್ ಇರೋದಿಲ್ಲ, ಅದ್ರ ಮೇಲೆ -5 -8 ಗೆಲ್ಲ ಕೊಡುವಾಗ ಫಾರ್ಮರ್ಸ್ ಎಲ್ಲ ಫುಲ್ ಸೋತ್ ಹೋಗ್ತಾರೆ. ಹಾಗೆ ಹೌದು. ಸೊ ಪ್ರೋಸ್ ಅಂಡ್ ಕಾನ್ಸ್ ತುಂಬಾ ಇದೆ. ಒಂದು ಮರಿಗೆ ನೀವೀಗ ಹೇಳಿದಾಗೆ 35 ರೂಪಾಯಿ ಉಂಟು ಹೇಳ್ತೀವಿ. ಸೊ ಅದು ದೊಡ್ಡ ಆದ ನಂತರ ಅಂದ್ರೆ 6 ವೀಕ್ಸ್ ಆದ ನಂತರ ಅದಕ್ಕೆ ಹೇಗೆ ಮಾರ್ಕೆಟ್, ಅದು ಸಹ ಎಕ್ಸಾಕ್ಟ್ಲಿ ಮಾರ್ಕೆಟ್ ರೇಟ್ ಮೇಲೆ ಡಿಪೆಂಡ್ ಆಗುದು. ಬಟ್ ಈಗ ಹೇಗೆ ಉಂಟು ಅದಕ್ಕೆ ಮಾರ್ಕೆಟ್ ರೇಟ್? ಅಟ್ ಪ್ರೆಸೆಂಟ್ ಟ್ರೆಂಡ್ ಹೇಗಿದೆ ಅಂದ್ರೆ 35 ರೂಪೀಸ್ ಮರಿ ರೇಟ್, ಫೀಡ್ ರೇಟ್ ಅರೌಂಡ್ 41 ರೂಪೀಸ್ ಏನೋ ಇದೆ ಪರ್ ಕೆಜಿ. ಸೊ ಫೈನಲಿ ನಿಮ್ದು ಎಂಡ್ ಪ್ರಾಡಕ್ಟ್ ಬಂದಾಗ ಕೆಜಿಗೆ ಸಾಧಾರಣ ಒಂದು 90 ರೂಪೀಸ್ ಅಂತ ಹಿಡಿದು 94 ರೂಪೀಸ್ ಆಗುತ್ತೆ ಪ್ರೊಡಕ್ಷನ್ ಕಾಸ್ಟ್ ಅಂತ ಹೇಳ್ತೀವಿ. ಮಾರ್ಕೆಟ್ ರೇಟ್ ಈಗ ತುಂಬಾ ಚೆನ್ನಾಗಿದೆ, 117 ರೂಪೀಸ್ ಪರ್ ಕೆಜಿ ಇದೆ. ಸೊ ರೈಟ್ ನಾವು ಯಾರ ಹತ್ರ ಬ್ಯಾಚ್ ಇದೆಯೋ ತುಂಬಾ ಪ್ರಾಫಿಟೇಬಲ್, ಬಂಪರ್ ಪ್ರಾಫಿಟ್ ಅಂತ ಹೇಳ್ಬೋದು. ಈಗ ಒಂದು ದೊಡ್ಡ ಬ್ರಾಯ್ಲರ್ ಕೋಳಿ ಅದು ಎಷ್ಟು ಕೆಜಿ ಬರ್ತದೆ? ಕೋಳಿ ಲಿಫ್ಟಿಂಗ್ ನೋಡಿ, ಈಗ ಸಾಧಾರಣ ಒಂದು 4 ವೀಕ್ಸ್ ಅಲ್ಲಿ ಶುರು ಆಗುತ್ತೆ. ಒಂದೊಂದ್ ಕಡೆ ಅಂದ್ರೆ 1.3 1.4 ಕೆಜಿ ಬರ್ಡ್ಸ್ ಲಿಫ್ಟ್ ಮಾಡ್ತಾರೆ, ಅದು ತಂದೂರಿ ಚಿಕನ್ಗೋಸ್ಕರ. ಬಟ್ ನಾರ್ಮಲಿ ಪ್ರಿಫರ್ ಮಾಡೋದು ಆಫ್ಟರ್ 6 ವೀಕ್ಸ್ ಇಲ್ಲ 5 to 6 ವೀಕ್ಸ್ ಗ್ಯಾಪ್ ಅಲ್ಲಿ. 5 ವೀಕ್ಸ್ ಅಂದಾಗ್ಲೇ ಅರೌಂಡ್ 2.1 ಕೆಜಿ 2.2 ಕೆಜಿ ಬಂದ್ಬಿಡುತ್ತೆ ಬಾಡಿ ವೆಯ್ಟ್. ವಿದಿನ್ 6th ವೀಕ್ ಅಂದ್ರೆ 42 ಡೇಸ್ ಒಳಗೆ 2.5 2.6 ಕೆಜಿ ಬರುತ್ತೆ. ಸೊ ನಾರ್ಮಲಿ ಮಾರ್ಕೆಟ್, ಇಂಡಿಯನ್ ಮಾರ್ಕೆಟ್ ಲೈಕ್ ಮಾಡೋದು ಅರೌಂಡ್ 2.2 to 2.3 ಕೆಜಿ, ಅಂದ್ರೆ ಮೀಟ್ ಟೆಂಡರ್ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನಿಮ್ಗೆ ಅರೌಂಡ್ ಮಾರ್ಕೆಟ್ ಅಲ್ಲಿ ಸಿಗುತ್ತೆ 1.9 ಇಂದ ಹಿಡಿದು 3.5 ಕೆಜಿ ಬರ್ಡ್ಸ್ ಇರುತ್ತೆ. ಹೌದು, ನಾರ್ಮಲಿ ಏನಾಗುತ್ತೆ ಮಾರ್ಕೆಟ್ ರೇಟ್ ಚೆನ್ನಾಗಿಲ್ಲ,
ಈಗ ನೋಡಿ ದೀಪಾವಳಿ ಬರೋಕ್ಕಿಂತ ಸ್ವಲ್ಪ ಮುಂಚೆ ಮಾರ್ಕೆಟ್ ರೇಟ್ ಅರೌಂಡ್ 90 rupees 87 rupees ಇತ್ತು. ಅವಾಗ ಜನ ಏನ್ ಮಾಡ್ತಾರೆ, ಅದನ್ನ ಬರ್ಡ್ಸ್ ಮಾರ್ಕೆಟಿಗೆ ಹಾಕೋದಿಲ್ಲ, 1 week ವೇಟ್ ಮಾಡ್ತಾರೆ, ಅಂದ್ರೆ ರೇಟ್ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ 1 week ಅಲ್ಲಿ ಅದು ತಿನ್ನೋ ಪ್ರಕಾರ ತಿನ್ನುತ್ತೆ, ಬಾಡಿ ವೇಟ್ ಹೆಚ್ಚುತ್ತಾ ಹೋಗುತ್ತೆ. ಟೆಂಡರ್ ಅಂದ್ರೆ ಆಕ್ಚುಲಿ ಐಡಿಯಲ್ ಏಜ್ ನಾನು ಹೇಳ್ದಲ್ಲ 35 to 42 days ಅಲ್ಲಿ ಟೆಂಡರ್ ಇರುತ್ತೆ ಮೀಟ್. ಅದರ್ವೈಸ್ ದೊಡ್ಡ ಕೋಳಿ ನೀವು ತಗೊಂಡ್ರು ಸಹ ಒಂದಿನ ಅದನ್ನ ಕ್ಲೀನ್ ಎಲ್ಲ ಮಾಡ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಟ್ರೆ ನೆಕ್ಸ್ಟ್ ಡೇ ಅಂದ್ರೆ ಚಿಲ್ಡ್ ಚಿಕನ್ ಅಂತ ಹೇಳ್ತೀವಿ, ನೆಕ್ಸ್ಟ್ ಡೇ ಅದು ತುಂಬಾ ಟೆಂಡರ್ ಆಗಿರುತ್ತೆ ಮೀಟ್. ಸೊ ಎನಿ ಪೌಲ್ಟ್ರಿ ಮೀಟ್ ನೀವು ಎಷ್ಟೇ ವೇಟ್ ತಗೊಳ್ಳಿ, ಜಸ್ಟ್ ಫ್ರಿಡ್ಜ್ ಅಲ್ಲಿ ಇಡಿ ಒಂದಿನ, ಓವರ್ ನೈಟ್ ಫ್ರಿಡ್ಜ್ ಅಲ್ಲಿ ಇಟ್ಟು ನೆಕ್ಸ್ಟ್ ಡೇ ನೀವು ಪ್ರಿಪೇರ್ ಮಾಡಿದ್ರೆ ಟೆಂಡರ್ ಇರುತ್ತೆ ಮೀಟ್, ಸಾಫ್ಟ್ ಇರುತ್ತೆ. ಈಗ ವಾಟ್ಸಪ್ ಅಲ್ಲಿ ನಾವೆಲ್ಲ ಕೆಲವು ವಿಡಿಯೋಗಳನ್ನು ನೋಡ್ತೇವೆ, ಚಿಕನ್ಗೆ ಅವರು ಸ್ಟೀರಾಯ್ಡ್ ಹಾಕ್ತಾರೆ, ಸೊ ಅದು ಒಳ್ಳೇದಲ್ಲ ಅಂತ. ಇದು ಎಷ್ಟು ಸತ್ಯ ಇದರಲ್ಲಿ? ಆಕ್ಚುಲಿ ನೋಷನ್ ಯಾವ ತರ ಬಂತಂದ್ರೆ, ಈಗ ಊರು ಕೋಳಿ ನೋಡಿ ನೀವು, ನಾವು ನಮ್ ಬ್ಯಾಕ್ ಯಾರ್ಡ್ ಅಲ್ಲಿ ಬೆಳೆಸುವಾಗ ಅರೌಂಡ್ 3 months ಆದ್ರೂ ಅದು ಮ್ಯಾಕ್ಸಿಮಮ್ ಒಂದು 1.6 kg 1.7 kg ತೂಕ ಬರುತ್ತೆ. ಅದೇ ನಮ್ ಫಾರ್ಮ್ ಕೋಳಿಲಿ ಅರೌಂಡ್ 5 weeks ಒಳಗೆ 2 kg ಬಂದ್ಬಿಡುತ್ತೆ. ಸೊ ಜನ ಏನ್ ಅನ್ಕೊಳ್ತಾರೆ, ಏನೋ ಹಾಕಿ ಅದನ್ನ ದಪ್ಪ ಮಾಡ್ತಾರೆ ಅಂತ. ಹಾಗಲ್ಲ ಅದು. ಈಗ ಜೆನೆಟಿಕಲಿ ಮಾಡ್ಯುಲೇಟೆಡ್ ಅಂದ್ರೆ ನಿಮ್ ತರಕಾರಿಲಿರೋ ಹೈ ಈಲ್ಡ್ ಬರ್ಲಿಕ್ಕೆ ಅವ್ರು ಜೆನೆಟಿಕಲಿ ಮಾಡ್ಯುಲೇಟೆಡ್ 1-2-3 ಬೇರೆ ಬೇರೆ ತರದ ಗಿಡ ತಗೊಂಡು ಇರೋದ್ರಲ್ಲಿ ಒಳ್ಳೆ, ಹೌದು, ಅಂದ್ರೆ ಇದ್ರಲ್ಲಿ ಒಳ್ಳೆ ಏನೋ ರೋಗ ನಿರೋಧಕ ಶಕ್ತಿ ಇರುತ್ತೆ ಒಂದ್ರಲ್ಲಿ, ಇನ್ನೊಂದ್ರಲ್ಲಿ ಒಳ್ಳೆ ಈಲ್ಡ್ ಕೊಡೋದು ಇರುತ್ತೆ. ಸೊ ಅದನ್ನೆಲ್ಲ ಕ್ರಾಸ್ ಮಾಡ್ಬಿಟ್ಟು ಒಂದ್ ಒಳ್ಳೆ ಹೈಬ್ರಿಡ್ ಪ್ಲಾಂಟ್ ನ ತರ್ತಾರೆ. ಅದೇ ರೀತಿ ನಮ್ ಪೌಲ್ಟ್ರಿಲೂ ಸಹ ಸುಮಾರೆಲ್ಲ ಬ್ರೀಡ್ಸ್ ಇರುತ್ತೆ. ಸೊ ಒಂದ್ರಲ್ಲಿ ಇಮ್ಯುನಿಟಿ ಚೆನ್ನಾಗಿರುತ್ತೆ, ಒಂದ್ರಲ್ಲಿ ಬೇಗ ಬೆಳೆಯೋ ಶಕ್ತಿ ಜಾಸ್ತಿ ಇರುತ್ತೆ. ಸೊ ಅದನ್ನೆಲ್ಲ ಒಟ್ಟು ಮಾಡಿ ಒಂದ್ ಬ್ರೀಡ್ ಅಂತ ಮಾಡ್ತಾರೆ. ಸೊ ಇಂಡಿಯಾದಲ್ಲಿ ಸುಮಾರು ಬ್ರೀಡ್ ಇದೆ, ಕಾಬ್ ಇದೆ, ಹೈಬ್ರೋ ಇದೆ, ರಾಸ್ ಇದೆ. ಸೊ ಈ ಬ್ರೀಡ್ ಅದಕ್ಕೆ ಸರಿಯಾಗಿ ಫಾರ್ಮುಲಾ ಮಾಡ್ತೀವಿ ನಾವು. ಅಂದ್ರೆ ಈಗ ಕಾರ್ನ್ಫ್ಲೇಕ್ಸ್ ಎಲ್ಲ ಸಿಗುತ್ತಲ್ಲ, ಅದ್ ಮಕ್ಳಿಗೆ ಅದ್ ಒಂದ್ ಕೊಟ್ರೆ ಸಾಕು, ನೀವು ಬ್ರೇಕ್ಫಾಸ್ಟ್ ಏನ್ ಕೊಡ್ಬೇಕಂತ ಇಲ್ಲ. ಏನಕ್ಕೆ, ಅದ್ರಲ್ಲಿ ಎಲ್ಲ ನ್ಯೂಟ್ರಿಷನ್ಸ್ ಇರುತ್ತೆ, ಅಮೈನೋ ಆಸಿಡ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ. ಸೊ ನೀವು ನಿಮ್ ಬ್ರೇಕ್ಫಾಸ್ಟ್ ಅಲ್ಲಿ ಏನ್ ಕೊಡ್ತೀರೋ ಅದ್ ನಾವು ಒಂದ್ ಪ್ಯಾಕೇಜ್ ಆಗಿ ಕೊಡ್ತೀವಿ ಅಂತ. ಸೊ ಪೌಲ್ಟ್ರಿಲೂ ಹಾಗೆ, ಫಾರ್ಮ್ ಅಲ್ಲಿ ಬೆಳೆಯೋ ಕೋಳಿಗೆ ನಾವು ಫೀಡ್ ಏನ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಆ ಕೋಳಿಗೆ ಎಷ್ಟು ಎನರ್ಜಿ ಬೇಕು, ಎಷ್ಟು ಪ್ರೋಟೀನ್ ಬೇಕು. ಪ್ರೋಟೀನ್ ಒಂದೇ ಇದ್ರೆ ಸಾಕಾಗೋದಿಲ್ಲ, ಆ ಪ್ರೋಟೀನ್ ಸರಿಯಾಗಿ ಅಮೈನೋ ಆಸಿಡ್ಸ್ ಎಲ್ಲ ಎಷ್ಟಿರ್ಬೇಕು ಅದನ್ನೆಲ್ಲ ಎಕ್ಸಾಕ್ಟ್ಲಿ ಫಾರ್ಮುಲೇಟ್ ಮಾಡಿ ನಾವು ಕೊಡೋದ್ರಿಂದ. ಮತ್ತೆ ನೋಡಿ, ಅದು ಕೋಳಿ ಒಂದ್ ಕ್ಲೋಸ್ ಪ್ರಿಮೈಸಸ್ ಅಲ್ಲಿ ಇರುತ್ತೆ. ಅದೇನು ಒಂದ್ 3 ಅಡಿ ಆ ಕಡೆ ಹೋದ್ರೆ ಫೀಡ್ ಸಿಗುತ್ತೆ, 3 ಅಡಿ ಈ ಕಡೆ ಹೋದ್ರೆ ನೀರ್ ಸಿಗುತ್ತೆ. ಸೊ ಅದ್ ಜಾಸ್ತಿ ಓಡಾಡ್ಬೇಕಂತಾನೂ ಇಲ್ಲ, ಅದೇನ್ ತಿನ್ನುತ್ತೆ ಅದ್ ಬರೀ ಮೈಕ್ ತಾಗ್ತಾ ಇರುತ್ತೆ ಅದಕ್ಕೆ ಹಾಗೆ. ಸೊ ಅದು ಬಾಡಿ weight ಜಾಸ್ತಿ ಬರುತ್ತೆ. ಸೊ ಹಾಗೆ ಮತ್ತೆ ಸ್ಟೀರಾಯ್ಡ್ಸ್ ಎಲ್ಲ ಆಬ್ವಿಯಸ್ಲಿ ಹಾಕೋದಿಲ್ಲ, ಯಾಕಂದ್ರೆ ಸ್ಟೀರಾಯ್ಡ್ಸ್ ತುಂಬಾ ಎಕ್ಸ್ಪೆನ್ಸಿವ್. ಸೊ ಪೌಲ್ಟ್ರಿ ಇಡೀ ಇಂಡಿಯಾದಲ್ಲಿ ಇರ್ಲಿ ವರ್ಲ್ಡ್ ಅಲ್ಲಿ ಇರ್ಲಿ ಯಾವುದೇ ಪೌಲ್ಟ್ರಿ ಇಂಡಸ್ಟ್ರಿ ಸ್ಟೀರಾಯ್ಡ್ಸ್ ಯೂಸ್ ಮಾಡೋದಿಲ್ಲ. ಅದೇನ್ ವಿಡಿಯೋ ಬರುತ್ತೆ ನೋಡಿ ವಾಟ್ಸ್ಆಪ್ ಅಲ್ಲಿ ಇಂಜೆಕ್ಷನ್ ಎಲ್ಲ ಹಾಕೋದು, ಅದು ವ್ಯಾಕ್ಸಿನೇಷನ್ ಇಂಜೆಕ್ಷನ್. ಈಗ ನಾವು ಕೋವಿಡ್ಗೋಸ್ಕರ ನಾವು ಕೋವ್ಯಾಕ್ಸ್ ಎಲ್ಲ ತಗೊಂಡ್ವಿ ವ್ಯಾಕ್ಸಿನ್, ಇಲ್ಲ ಪೋಲಿಯೋಗೋಸ್ಕರ ನಾವು ಮಕ್ಳಿಗೆ ತಗೊಂಡೋಗಿ ವ್ಯಾಕ್ಸಿನ್ ಹಾಕ್ತಿವಿ. ಅದೇ ರೀತಿ ಕೋಳಿಗೂ ಸಹ ವ್ಯಾಕ್ಸಿನೇಷನ್ ಕೊಡೋದು. ಹೌದೌದು, ಯಾಕಂದ್ರೆ ಅಷ್ಟು ಸಣ್ಣ ಪ್ರಿಮೈಸ್ ಅಲ್ಲಿ ಒಂದು ಕೋಳಿಗೆ 1.2 square feet ಕೊಡ್ತೀವಿ. ಈಗ ನಮ್ದು 12,000 square feet ಶೆಡ್ ಅಲ್ಲಿ 10,000 ಕೋಳಿ ಬೆಳೆಸ್ತೀವಿ ನಾವು. ಅಷ್ಟು ಹತ್ರದಲ್ಲಿ ಇದ್ದಾಗ ಇನ್ ಕೇಸ್ ಏನೋ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಬಂತು, ಅದು ತುಂಬಾ ಫಾಸ್ಟ್ ಸ್ಪ್ರೆಡ್ ಆಗುತ್ತೆ. ಚೈನಾದಲ್ಲಿ ಬಂದಿದ್ ಕೋವಿಡ್ ಇಡೀ ವರ್ಲ್ಡ್ ಸ್ಪ್ರೆಡ್ ಆಯ್ತು. ಈಗ ಒಂದ್ ಸಣ್ಣ ಶೆಡ್ ಅಲ್ಲಿ ಒಂದು ಕೋಳಿಗೆ ಬಂದಿದ್ ಬೇರೆ ಕೋಳಿಗೆ ಸ್ಪ್ರೆಡ್ ಆಗೋದಿಲ್ಲ. ಸೊ ಆದಷ್ಟು ನಾವು ನಮ್ ಪ್ರಿಕಾಷನ್ ತಗೊಳ್ಳೋದು, ವ್ಯಾಕ್ಸಿನೇಟ್ ಮಾಡೋದು. ಸೊ ಅದರಿಂದ ಮನುಷ್ಯರಿಗೆ ಏನ್ ಪ್ರಾಬ್ಲಮ್ ಆಗೋದಿಲ್ಲ. ನಾವ್ ಈಗ ಮಕ್ಳಿಗೆಲ್ಲ ನಾವು ಪೋಲಿಯೋ ವ್ಯಾಕ್ಸಿನ್ಸ್ ಎಲ್ಲ ಮಾಡ್ತೀವಿ, ಕೋವಿಡ್ ವ್ಯಾಕ್ಸಿನ್ ಮಾಡಿದೀವಿ. ಅದೇ ರೀತಿ ಕೋಳಿಗೆ ನಾವು ಮಾಡೋ ವ್ಯಾಕ್ಸಿನೇಷನ್, ಅದು ಒಂದು ರಾನಿಕೇಟ್ ಡಿಸೀಸ್ಗೆ, ಒಂದು NDV1 ಅಂತ ನ್ಯೂ ಕ್ಯಾಸಲ್ ಡಿಸೀಸ್ಗೆ. ಸೊ ಅದ್ 2 ವ್ಯಾಕ್ಸಿನೇಷನ್ ಎಲ್ಲರೂ ಮಾಡ್ತಾರೆ.